ಹರಿಃ ಓಂ ತತ್ಸತ್ ಶ್ರೀಗುರುಭ್ಯೋ ನಮಃ ಪರಮಗುರುಭ್ಯೋ ನಮಃ ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೈಶ್ಚ ವಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿ ಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋವಾರಿಮೃಡಾಂ ಯಥಾ ವಿನಿಮಯೋ ಯತ್ರತ್ರ ಸರ್ಗೋ ಮೃಷಾ ದಾಮ್ನಾ ಸ್ವೇನ ಸದಾ ನಿರಸ್ತಗುಹಕಂ ಸತ್ಯಂ ಪರಂ ಧೀಮಹಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ ಯಮುನಾ ಗೋದಾ ಸಿಂಧು ಸರಸ್ವತಿ ಎಲ್ಲ ನದಿಗಳು ಬಂದು ಎಣೆಯಾಗಿ ನಿಲ್ಲುವವೋ. ವಲ್ಲಭ ಶ್ರೀ ಪುರಂದರ ವಿಠಲ ಮೆಚ್ಚುವನೋ. ಜಯ ಜಯ ಹರಿ ಎಂಬುವುದೇ ಸುದಿನವು, ಜಯ ಹರಿ ಹರಿ ಎಂಬುವುದೇ ತಾರಾಬಲವು, ಜಯ ಹರಿ ಎಂಬುವುದೇ ಚಂದ್ರಬಲವು, ಜಯ ಹರಿ ಎಂಬುವುದೇ ವಿದ್ಯಾಬಲವು, ಜಯ ಹರಿ ಎಂಬುವುದೇ ದೈವಬಲವು, ಜಯ ಹರಿ ಪುರಂದರ ವಿಠಲನ ಬಲವಯ್ಯ. ಸಕಲ ಸುಜನರಿಗೆ ಸಕಲ ಸುಜನರಿಗೆ ಸಕಲ ಸುಜನರಿಗೆ. ಗೋಪಿ ಗೀತಂ ಶ್ಲೋಕ 2. ವೃಜ ಜನಾರ್ತಿಹನ್ ವೀರಯೋಷಿತಾಂ ನಿಜ ಜನಸ್ಮಯ ದಂಸನ ಸ್ಮಿತ ಭಜಸ ಕೇಭವೇ ಕಿಂಕರಿಸ್ಮನೋ ಜಲರುಹಾನನಂ ಚಾರು ದರ್ಶಯನ್ ಜಲರುಹಾನನಂ ಚಾರು ದರ್ಶಯನ್. ಹೇ ಗರುಡವಾಹನನೇ, ಶೂರನೇ, ಸ್ವೇಚ್ಛಾವಿಹಾರಿಯೇ, ಅನ್ಯ ಪ್ರೇರಕರಹಿತನೇ, ನಮ್ಮ ವ್ರಜದ ಜನರ ದುಃಖವನ್ನು ನೀನೇ ಅಲ್ಲವೇ ಕಳೆಯುವುದು? ನಮ್ಮ ಇಷ್ಟಾರ್ಥವನ್ನು ಯಥೇಚ್ಛವಾಗಿ ಸಲ್ಲಿಸಿ ನಮ್ಮ ಪ್ರೇಮ ಸಮೃದ್ಧಿಯನ್ನು ದಯಪಾಲಿಸು. ನಿನ್ನವರಾದ ನಮ್ಮ ಗರ್ವವನ್ನು ಅಪಹರಿಸುವ ನಿನ್ನ ಮಂದಹಾಸವೇ ಸಾಕು. ನಿನ್ನ ದಾಸಿಯರಾದ ನಮಗೆ ನಮ್ಮ ಪತಿ ಪುತ್ರರನ್ನು ತೊರೆದು ಅರ್ಧರಾತ್ರಿಯಲ್ಲಿ ನಿನ್ನೆಡೆ ಧಾವಿಸಿ ಬಂದ ನಮಗೆ ನಿನ್ನ ಮುಖಾರವಿಂದವನ್ನು ತೋರು. ಶ್ಲೋಕ ಸಂಖ್ಯೆ 3. ಶರದು ದಾಶಯೇ ಸಾಧು ಜಾತ ಸತ್ ಸರಸಿ ಜೋದರ ಶ್ರೀಮುಷಾದೃಶ ಸುರತನಾಥ ತೇ ಶುಲ್ಕದಾಸಿಕಾ ವರದ ನಿಘ್ನತೋ ನೇಹ ಕೆಂವದ. ಹೇ ರಮಣ, ನಮಗೆ ಅತ್ಯಂತ ಸುಖವನ್ನು ಉತ್ಪನ್ನ ಮಾಡುವ ಕ್ರೀಡಾ ವಿಷಯದಲ್ಲಿ ಅತ್ಯಂತ ಸಮರ್ಥನೆ, ನಿಜ ಭಕ್ತರ ಮನೋಭೀಷ್ಟವನ್ನು ಸಲ್ಲಿಸುವ ದೊರೆಯೇ, ಶರದ್ ಋತುವಿನ ಸರೋವರದಲ್ಲಿ ವಿಕಸಿತವಾದ ಕಮಲದ ವಿಶಿಷ್ಟ ಕಾಂತಿಯನ್ನು ತಿರಸ್ಕೃತಗೊಳಿಸುವಂತಹ ನಿನ್ನ ಕಣ್ಣೋಟ, ನಿನ್ನ ಹೊರತು ಅನ್ಯ ಪುರುಷರಿಗೆ ತನು ಮನಗಳನ್ನು ಒಪ್ಪಿಸಿಕೊಳ್ಳದೆ ಇರುವುದರಿಂದ ಅಸ್ವೀಕೃತರಂತಿರುವ ನಿನ್ನ ದಾಸಿಯರನ್ನು ನಮ್ಮನ್ನು ಈ ರೀತಿಯಾಗಿ ಮೃತ್ಯು ಸಮರಾಗಿ ಪೀಡಿಸುತ್ತಿರುವುದು ನಮ್ಮ ವಿಷಯದಲ್ಲಿ ನಿನ್ನಿಂದ ಆಚರಿಸಲ್ಪಟ್ಟ ನಮ್ಮ ವಧೆಗೆ ಸಮಾನವಾದುದೇ ಅಲ್ಲವೇನು? ನಿಶ್ಚಯವಾಗಿ ನಿನ್ನ ವಿರಹವೇದನೆ ನಮಗೆ ಮೃತ್ಯು ತುಲ್ಯವಾದುದೇ ಸರಿ ಎಂಬುವಂತಹ ಅಭಿಪ್ರಾಯ. ಹರಿಃ ಓಂ ತತ್ಸತ್ ಶಾಂತಿ ಶಾಂತಿ ಶಾಂತಿ.